ಇನ್ನು ಗಾಜನೂರಿಗೆ ಬಂದಾಗೆಲ್ಲ ತಾವೊಬ್ಬ ದೊಡ್ಡ ಸ್ಟಾರ್ ಅನ್ನೋದನ್ನ ಮರೆತು ಎಲ್ಲರ ಜೊತೆಗೂ ಕೂಡ ಒಬ್ಬರಾಗ್ಬಿಡ್ತಾ ಇದ್ರು. ಊರಿನಲ್ಲಿರುವಂತಹ ಗೆಳೆಯರನ್ನ ಕೂಡ ಭೇಟಿಯಾಗಿ ಸಮಯವನ್ನ ಕಳೀತಾ ಇದ್ರು. ಕುಟುಂಬಸ್ಥರೊಂದಿಗೆ ಪುನೀತ್ ಜೊತೆ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ವಿ ಅಂತ ಗ್ರಾಮಸ್ಥರು ಗದ್ಗದಿತರಾಗ್ತಾರೆ. ನಿಜ ನೋಡಿ ಹೇಗಿದೆ. ಪುನೀತ್ ರಾಜ್ಕುಮಾರ್ ಅವರು ನಮ್ಮೂರಿಗೆ ಬರ್ಕಂಡ್ರೆ ಬಹಳ ಇಷ್ಟ. ಅವರು ಬಂದು ನಮ್ಮನ್ನ ತುಂಬಾ ಸಂತೋಷದಿಂದ ನಮ್ಮನ್ನೆಲ್ಲ ಕಂಡು ಸಂತೋಷ ಪಡ್ತಿದ್ರು. ನಮ್ಮನ್ನು ಮಾತಾಡಿಸೋದು, ಕತೆ ಹೇಳೋದು. ಶಿವರಾಜ್ಕುಮಾರ್ ಅವರು ಬಂದರು ಮಾತಾಡಿಸಿದ್ರು. ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದರು ಮಾತಾಡಿಸಿದ್ರು. ಎಲ್ಲ ನಮ್ಮನ್ನು ಪಕ್ಕದ ಮನೆಯವರು. ನಾವು ಅಣ್ಣ ತಮ್ಮಿಂದ್ರಾಗಿದ್ದದು. ನಾವು ಯಾವಾಗಲೂ ಒಳ ಬಿಟ್ಟೆ ಅಣ್ಣ ತಮ್ಮಿಂದ್ರಾಗಿ ನಮ್ಮ ಮನೆಯವರು ಅವರು ಇದ್ದರು. ನಮ್ಮ ತಂದೆಯವರೆಲ್ಲ ಅವರು ರಾಜ್ಕುಮಾರು ಭಾಳ ಇಷ್ಟ. ನಮ್ಮ ಕರೆ ಮಾತಾಡಿಸೋರು ಸಂತೋಷವಾಗಿ ಮಾತಾಡಿಸೋರು. ಕರೆದು ಮುಗಿಸ್ಕೊಂಡೇ ಮಾತಾಡಿಸ್ತಿದ್ರು ನಮ್ಮನ್ನು. ಜಗಲಿನ ಪರಿಸರ ಕೂತ್ಕೊಳ್ಳೋರು ಬಂದ ಮಲ್ಲಿಕಳವರು ರಾಜ್ಕುಮಾರರು. ಇವರು ಶಿವರಾಜ್ಕುಮಾರು ಬಂದ ಅಂದರೆ ಬಂದು ಇಲ್ಲಿ ಹೊರಟವರು. ಒಂದು ಫಿಲಮ್ ತೆಗಿಯಕ್ಕೆ ಬಂದಿದ್ರು. ತಿರುಗಿ ಬಂದು ಮಲ್ಲಸ್ವಾಮಿ ದೇವಸ್ಥಾನದ ಹೊರಟುಬಿಟ್ಟು ನಿಂತೀ. ಶಿವರಾಜ್ಕುಮಾರು ಅವತ್ತು ಬಂದಿದ್ದೆ. ಅವರು ನಮ್ಗೆ ಹಗಲು ಅದು ಭಾಳ ಕಷ್ಟ. ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಆಗಿ ಎಲ್ಲರ ಜೊತೆನೂ ಬೆರೀತಾ ಇದ್ರು. ಪ್ಲಸ್ ಏನಪ್ಪ ಅಂದರೆ ಹಳೆ ಫ್ರೆಂಡ್ಸು, ಅವರು ಬಂದಾಗ ಬಾಲ್ಯದ ಸ್ನೇಹಿತರು, ಅವ್ರನ್ನೆಲ್ಲ ಜ್ಞಾಪಕ ಮಾಡಿಕೊಂಡು ಮನೆಗೆ ಕರೆಸಿ ಅವ್ರ ಜೊತೆನೇ ಊಟ ತಿಂಡಿ ಮಾಡೋದು, ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದು. ಎಲ್ಲ ಬಂದರೆ ಅವರು ಶೂಟಿಂಗ್ ಅಲ್ಲದೆ ಒಂದು ದಿನ ಪೂರ್ತಿ ಹಳೆ ಫ್ರೆಂಡ್ಸ್ಗೋಸ್ಕರನೇ ಟೈಮ್ನ ಮೀಸಲು ಮಾಡ್ತೀವಿ, ಮೀಸಲಿಡ್ತಿದ್ರು. ಅವ್ರ ಜೊತೆಗೆ ಬೇರೆದು ಊಟ ತಿಂಡಿ ಮಾಡೋದು, ಅವ್ರ ಕಷ್ಟ ಸುಖ ಎಲ್ಲನೂ ಕೇಳೋದು, ಕೇಳಿ ಎಲ್ಲರನ್ನೂ ನೀಟಾಗಿ ಗಮನಿಸಿ ಕಳಿಸ್ತಾಯಿದ್ರು. ಬಟ್ ಅದೇ ಆದರೂ ದೇವರು ಈ ಥರ ಮಾಡಬಾರ್ದಾಯ್ತು. ತುಂಬ ನಮಗೆ ದುಃಖ. ಈ ತುಂಬ ಚಿಕ್ಕ ವಯಸ್ಸಲ್ಲೇ ಅವ್ರನ್ನ ದೇವರು ಕರ್ಕೊಂಬಿಟ್ಟ. ತುಂಬ ಬೇಜಾರಾಯ್ತದೆ ಮನಸ್ಸಿಗೆ. ಗಾಜನೂರು ಪಕ್ಕದ ತಾಳವಾಡಿ ತಾಲೂಕಿನ ಗುಮಟಾಪುರದಲ್ಲಿ ಅಪ್ಪುಗೆ ನಮನವನ್ನು ಸಲ್ಲಿಸಿದ್ದಾರೆ. ಈ ಗ್ರಾಮದಲ್ಲಿ ಪ್ರತಿ ವರ್ಷ ಸಗಣಿಯಲ್ಲಿ ಹೊರಡಾಡುವಂಥ ಗೋರೆ ಹಬ್ಬವನ್ನು ಆಚರಿಸಲಾಗುತ್ತೆ. ಆದರೆ ಈ ಬಾರಿ ಅಕಾಲಿಕ ನಿಧನ ಹೊಂದಿದ ಪುನೀತ್ ಭಾವಚಿತ್ರ ಹಿಡಿದು ಗ್ರಾಮಸ್ಥರು ಜೈಕಾರ ಕೂಗಿ ನಮನವನ್ನು ಸಲ್ಲಿಸಿದ್ದಾರೆ. ನಮ್ಮದು ಬೀರಪ್ಪನಗುಡಿ ದೇವಸ್ಥಾನ, ಅವ್ರಿಗೂ ಮನೆ ದೇವರು ಬೀರಪ್ಪನಗುಡಿ ಗಾಜೂರಲ್ಲಿದೆ. ಗಾಜೂರು ಪಕ್ಕ ನಮ್ಮದು ಗುಮಟಾಪುರ ಅಂತ. ದೀಪಾವಳಿ ಆದ 3 ದಿನಕ್ಕೆ ಕೊರೆ ಹಬ್ಬ ಅಂತ ಮಾಡ್ತಾರೆ ನಮ್ಮೂರಲ್ಲಿ. ಆ ಹಬ್ಬದಲ್ಲಿ ಮಾಡೋಣ ಪುನೀತ್ ರಾಜ್ಕುಮಾರ್ಗೆ ಒಂದು ಶ್ರದ್ಧಾಂಜಲಿ ವರ್ಷನ ಅಂದ್ಬಿಟ್ಟು ಫೋಟೋ ಮಾಡಿಸಿ ಹುಡುಗಿಲ್ಲ. ಆ ಫೋಟೋನ ಅವ್ರ ಮನೆಗೆ ಬೆಂಗಳೂರಿಗೆ ತಲುಪಿಸ್ಬೇಕು ಅಂತ ಒಂದು ಆಸೆ ನಮಗೆ ಹುಡುಗರಿಂದ. ಅದಕ್ಕೋಸ್ಕರ ಮಾಡಿಸಿ ಪೂಜೆ ಮಾಡಿ ಅವರಿಂದ ಒಂದು ಅಭಿಮಾನ ನಮಗೆ ಅಭಿಮಾನಿಗಿಂತ ಅವರು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ. ಅದರಿಂದಾಗಿ ಒಂದು ಎಲ್ಲರಿಗೂ ಕೂಡ ಒಳ್ಳೆಯದೇ ಬಯಸಿದ್ದು. ಅದಕ್ಕೋಸ್ಕರ ಆಶ್ರಮಗಳು ಕಟ್ಟಿದ್ದಾರೆ, ಗೋಶಾಲೆಗಳು ಮಾಡಿದ್ದಾರೆ. ಅದಕ್ಕೋಸ್ಕರ ನಮಗೂ ಒಂದು ಮನಸ್ಸು ಟಚ್ಚಾಗಿ ಫೋಟೋ ಮಾಡಿಸಿ ಒಂದು ಸದ್ದಜನ ಮಾಡಿಸಿ ಫೋಟೋ ಪೂಜೆ ಮಾಡಿ. ಆಮೇಲೆ ನಮ್ಮೂರವ್ರು ಯಾರು ಪುನೀತ್ ರಾಜ್ಕುಮಾರ್ ಎಲ್ಲ ಹುಟ್ಟಿ ಬೆಳೆದಿದ್ದು ಇಲ್ಲೇ, ಅವರೆಲ್ಲ ಸೈಕಲ್ ಹೊಡಿತಾರೆ ಅಂತ ನಮ್ಮ ಪಾಪ ಅವರೆಲ್ಲ ಹೇಳ್ತಿರು. ಹಾಗೆ ಮಾಡ್ಸೋಣ ಅಂತ ಫೋಟೋ ಪೂಜೆ ಮಾಡೋ ಅಂದ್ರೆ ನಮಗೊಂದು ಖುಷಿಯಿಂದ ಮಾಡಿಸಿ ಮಾಡಿ. ಪ್ರತಿ ವರ್ಷ ಗೊರಬೆ ಮಾಡ್ತೀವಿ ಸರ್. ಸುಮಾರು ಆ ಕಾಲದಿಂದ ಗೊರಬೆ ಮಾಡ್ತೀವಿ ಸರ್. ಅಂದರೆ ಈ ವರ್ಷ ಪುನೀತ್ ರಾಜ್ಕುಮಾರ್ ಅವರು ತೀರೋಗಿದ್ದರಿಂದ ನಮ್ಮೂರು ಪಕ್ಕ ಗಾದ್ನೂರಲ್ವ ಸರ್, ಅವ್ರದ್ದೊಂದು ಭಾವಚಿತ್ರ ಮಾಡಿಸಿ ಇಡೀ ಊರೆಲ್ಲ ಮೆರವಣಿಗೆ ಮಾಡಿ ಅಲ್ಲಿ ಎಲ್ಲ ಸಗಣಿ ಸೇರುವಾಗ ಅವರು ಭಾವಚಿತ್ರನ ಇದು ಮಾಡಿದ್ವಿ ಸರ್. ವೀರೇಶ್ವರ ದೇವಸ್ಥಾನ ಮೆರವಣಿಗೆ ಮಾಡಿದ್ವಿ ಸರ್ ಊರೆಲ್ಲ. ಅಂದರೆ ಅಲ್ಲೆಲ್ಲರೂ ಒಂದು ಜಾಗದಲ್ಲಿ ಬಂದು ಸೇರ್ತಾರೆ ಸರ್, ಅಲ್ಲಿ ಫೋಟೋ ಎತ್ಕೊಂಡು ಅವ್ರದ್ದು ಅವ್ರ ನೆನಪಿಗೆ ಒಂದು ಇದು ಮಾಡಿದ್ವಿ.